real facts. ಹಾಯ್, ಎಲ್ರಿಗೂ ನಮಸ್ಕಾರ. ಗುಜರಾತ್ನ ಮೊರ್ಬಿ ಜಿಲ್ಲೆಯಲ್ಲಿನ 143 ವರ್ಷದಷ್ಟು ಹಳೆಯದಾದ ಸೇತುವೆ ಕುಸಿದು 135 ಜನರ ಬಲಿಗೆ ಕಾರಣವಾಗಿದೆ. ಈ ಕೇಬಲ್ ಸೇತುವೆ ಗುಜರಾತ್ನ ರಾಜಧಾನಿಯಾದ ಗಾಂಧಿನಗರದಿಂದ ಸುಮಾರು 300 ಕಿಲೋಮೀಟರ್ ದೂರದ ಮಚ್ಚು ನದಿಗೆ ನಿರ್ಮಿಸಲಾಗಿದೆ. ಕೆಲವರು ಆರೋಪಿಸಿರುವ ಪ್ರಕಾರ ಈ ಸೇತುವೆಯ ಮೇಲೆ ಕೆಲವು ಪುಂಡರು ಕೇಬಲನ್ನು ಒದ್ದು ಅತಿರೇಕ ವರ್ತನೆಯಿಂದ ಕೇಬಲ್ ಕುಸಿತಕ್ಕೆ ಕಾರಣವಾಗಿದ್ದಾರೆ. ಅಷ್ಟೇ ಅಲ್ಲದೆ ಕೇಬಲ್ ಸೇತುವೆ ಅಷ್ಟು ದುರ್ಬಲವಾಗಿತ್ತೆ ಎಂಬ ಅನುಮಾನವೂ ಕೂಡ ಉಂಟಾಗಿದೆ. ಅದೇನೇ ಇರಲಿ, ಕೇಬಲ್ ಸೇತುವೆಯ ದುರಂತದಿಂದ 135 ಜನರ ಸಾವು ಮನಸ್ಸಿಗೆ ಬೇಸರವನ್ನುಂಟು ಮಾಡುವ ವಿಷಯವಾಗಿದೆ. ಈ ರೀತಿ ಮಚ್ಚು ನದಿ ಸಾಮೂಹಿಕವಾಗಿ ಬಲಿ ತೆಗೆದುಕೊಂಡಿರುವುದು ಇದೇ ಮೊದಲ ಸಲವೇನಲ್ಲ. 1979ರಲ್ಲಿ ಸಂಭವಿಸಿದ್ದು ಇದಕ್ಕಿಂತಲೂ ಘೋರವಾದ ದುರಂತ ಇತಿಹಾಸದಲ್ಲಿ ದಾಖಲಾಗಿದೆ. ಜಗತ್ತಿನ ಅತ್ಯಂತ ಭೀಕರ ಘಟನೆಗಳಲ್ಲಿ ಇದು ಕೂಡ ಒಂದಾಗಿದೆ. ಆ ಘಟನೆಯಲ್ಲಿ ಇಡೀ ಹಳ್ಳಿಯೇ ಮಚ್ಚು ನದಿಯಲ್ಲಿ ಕೊಚ್ಚಿಕೊಂಡು ಹೋಗಿತ್ತು. ಸಾವಿರಾರು ಜನರ ಪ್ರಾಣವನ್ನೇ ತೆಗೆದುಕೊಂಡಿತ್ತು ಎಂದು ಅಂದಾಜಿಸಲಾಗಿದೆ. ಆದರೆ ನಿಜವಾಗಿ ಸತ್ತವರ ಸಂಖ್ಯೆ ಎಷ್ಟು ಎಂದು ಈ ಘಟನೆ ಸಂಭವಿಸುವುದು ಹೇಗೆ ಎಂದು ತಿಳಿಯೋಣ. ಅದಕ್ಕೂ ಮೊದಲು ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಮೇಲೆ ಪ್ರೆಸ್ ಮಾಡಿ. 1979ರ ಆಗಸ್ಟ್ 11ರಂದು ಭಯಾನಕವಾದ ಘಟನೆ ಸಂಭವಿಸಿತ್ತು. ಆಗ ನಡೆದದ್ದು ಸೇತುವೆ ಕುಸಿತವಲ್ಲ, ಡ್ಯಾಮ್ ಕುಸಿತ. ಮಚ್ಚು ನದಿಗೆ ಅಡ್ಡಲಾಗಿ ನಿರ್ಮಿಸಿದ ಅಣೆಕಟ್ಟು ಆ ದಿನದಂದು ದಿಢೀರ್ ಪ್ರವಾಹವನ್ನು ಎದುರಿಸಲು ಶಕ್ತವಾಗದೆ ಕುಸಿದಿತ್ತು. ಅಲ್ಲಿರುವ ಜನರು ಏನಾಯಿತು ಎಂದು ಯೋಚಿಸುವಷ್ಟರಲ್ಲಿ ಸಾವಿರಾರು ಜನರನ್ನ ಮಚ್ಚು ನದಿ ತನ್ನೊಳಗೆ ಸೆಳೆದುಕೊಂಡು ಹೋಗಿತ್ತು. ಈ ಭೀಕರ ದುರಂತದಲ್ಲಿ ಸತ್ತವರು ಕನಿಷ್ಠ 1500 ಜನ ಎಂದು ಅಂದಾಜಿಸಲಾಗಿದೆ. ಆದರೆ ಕೆಲವು ವರದಿಗಳ ಪ್ರಕಾರ ಮೃತರ ಸಂಖ್ಯೆ 25,000 ಇರಬಹುದು. ಅಷ್ಟೇ ಅಲ್ಲದೆ 13,000 ಸಾಕು ಪ್ರಾಣಿಗಳು ಕೂಡ ಈ ಭಯಾನಕ ದುರಂತದಲ್ಲಿ ಬಲಿಯಾಗಿದ್ದವು. ಇದ್ದಕ್ಕಿದ್ದಂತೆ ಡ್ಯಾಮ್ ಕುಸಿಯಲು ಕಾರಣವೇನೆಂದರೆ, ರಾಜ್ಕೋಟ್ ಜಿಲ್ಲೆಯ ಮಾಂಡ್ವಾ ಬೆಟ್ಟ ಶ್ರೇಣಿಯಲ್ಲಿ ಉಗಮಿಸಿದ ಮಚ್ಚು ನದಿ ಸುರೇಂದ್ರನಗರ ಜಿಲ್ಲೆಯ ಕೆಲವು ಪ್ರದೇಶಗಳಿಂದ ಹರಿಯುತ್ತೆ. ಗುಜರಾತ್ನ ಈ ಭಾಗದಲ್ಲಿ ವರ್ಷವೆಲ್ಲ ಸುರಿಯುವ ಮಳೆ ಒಂದು ವಾರದಲ್ಲಿ ಬಂದಿದ್ದರಿಂದ ಏಕಾಏಕಿ ಪ್ರವಾಹ ಸಂಭವಿಸಿತ್ತು. ನೀರಿನ ಒಳಹರಿವಿನ ಪ್ರಮಾಣ ಹೆಚ್ಚಾದ್ರಿಂದ 2 ಮೈಲು ಉದ್ದದ ಮಚ್ಚು ಅಣೆಕಟ್ಟು ಒಡೆದಿತ್ತು. ಈ ಘಟನೆಯನ್ನ ಗಿನ್ನೀಸ್ ವಿಶ್ವ ದಾಖಲೆ ಪುಸ್ತಕದಲ್ಲಿ ಅತ್ಯಂತ ಕೆಟ್ಟ ಅಣೆಕಟ್ಟು ಒಡಕು ಎನ್ನಲಾಗಿದೆ. ಅಣೆಕಟ್ಟಿನ ನೆಲಭಾಗದಲ್ಲಿ ಗೋಡೆಗಳು ನೀರಿನ ಒತ್ತಡವನ್ನು ಸಹಿಸಲಾಗದೆ ಒಡೆದಿದ್ದವು. ಅಣೆಕಟ್ಟಿನ ವಿನ್ಯಾಸಕ್ಕಿಂತಲೂ 3 ಪಟ್ಟು ಹೆಚ್ಚುವರಿ ನೀರು ನುಗ್ಗಿತ್ತು. ಎಡಭಾಗದ 2,500 ಅಡಿ ಮತ್ತು ಬಲಭಾಗದ 1,198 ಅಡಿ ಎತ್ತರದ ಕಟ್ಟೆಗಳು ಛಿದ್ರಗೊಂಡಿದ್ದವು. ಅದಾಗಿ ಮೊರ್ಬಿ ಪಟ್ಟಣದ ಒಳಗೆ ನೀರು ನುಗ್ಗಲು ಹೆಚ್ಚು ಸಮಯವೇನೂ ಬೇಕಿರಲಿಲ್ಲ. 12ರಿಂದ 30 ಅಡಿ ಎತ್ತರದ ಪ್ರವಾಹ 15 ನಿಮಿಷಗಳ ನಂತರ 30 ಅಡಿಗೆ ಏರಿತ್ತು. ನೋ ಒನ್ ಹ್ಯಾಡ್ ಎ ಟಂಗ್ ಟು ಸ್ಪೀಕ್ ದ ಅನ್ಟೋಲ್ಡ್ ಸ್ಟೋರಿ ಆಫ್ ಹಿಸ್ಟರೀಸ್ ಡೆಡ್ಲಿಟ್ಸ್ ಫುಡ್ಸ್ ಪುಸ್ತಕದಲ್ಲಿ ಅಂದು ಜನರು ಜೀವ ಉಳಿಸಿಕೊಳ್ಳಲು ಮಾಡಿದ ವ್ಯರ್ಥವಾದ ಪ್ರಯತ್ನಗಳ ಭೀಕರತೆಯನ್ನು ವಿವರಿಸಲಾಗಿದೆ. ಪ್ರವಾಹದ ಸಮಯದಲ್ಲಿ ಜನರು ಮನೆಯ ಮಹಡಿ, ಬೆಟ್ಟ, ಮರಗಳ ತುದಿ ಏರಿ ಪ್ರಾಣ ಉಳಿಸಿಕೊಳ್ಳಲು ಪ್ರಯತ್ನಿಸಿದರು. ಇನ್ನು ಕೆಲವರು ರಾಮ ಮಂದಿರ ದೇವಸ್ಥಾನದಲ್ಲಿ ಇದ್ದರು. ಆದರೆ ಮತ್ತಷ್ಟು ಉಕ್ಕಿದ ಪ್ರವಾಹ ದೇವಸ್ಥಾನದಿಂದ ಜನರನ್ನ ಸೆಳೆದುಕೊಂಡು ಹೋಗಿತ್ತು. ಮಹಿಳೆಯರು ತಮ್ಮನ್ನು ತಾವು ಉಳಿಸಿಕೊಳ್ಳಲಿರುವ ಪ್ರಯತ್ನದಲ್ಲಿ ತಮ್ಮ ಮಕ್ಕಳನ್ನು ಕಾಪಾಡಿಕೊಳ್ಳುವಲ್ಲಿ ವಿಫಲರಾದರು. ಮಧ್ಯಾಹ್ನ 3:15ರ ವೇಳೆಗೆ ಸಂಭವಿಸಿದ ಈ ಭೀಕರ ಪ್ರವಾಹ ಸಂಜೆ 7:30ರ ವೇಳೆಗೆ ನೀರಿನ ಮಟ್ಟ ತಗ್ಗಿತ್ತು. ಅಲ್ಲಿ ಉಳಿದಿದ್ದು ಲೆಕ್ಕಕ್ಕೆ ಸಿಗದ ಹೆಣಗಳ ರಾಶಿಗಳು ಮಾತ್ರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.